ಸ್ನೇಹಿತರೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನು ಮಮತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಅದ್ಭುತವಾದ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ ಈ ಮುದ್ರೆ ಮಹಿಳೆಯರಿಗೆ ತುಂಬಾನೇ ಪ್ರಯೋಜನಕಾರಿ ತುಂಬಾ ಮಹಿಳೆಯರಿಗೆ ಅನೇಕ ಸಮಸ್ಯೆಗಳು ಅವರನ್ನ ಕಾಡ್ತಾ ಇರುತ್ತೆ ಆ ಎಲ್ಲಾ ಸಮಸ್ಯೆಗೂ ಈ ಮುದ್ರೆ ತುಂಬಾ ಸಹಕಾರಿ ಅಂತಾನೆ ಹೇಳಬಹುದು ಯಾವ ಮುದ್ರೆ ಅಪ್ಪ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಯೋನಿ ಮುದ್ರೆ ಸ್ನೇಹಿತರೆ ಮಹಿಳೆಯರ ಎಲ್ಲಾ ಸಮಸ್ಯೆಗಳನ್ನು ನಿವಾರಿಸುವಂತ ಮಹಿಳೆಯಲ್ಲಿ ಅವಳ ಶಕ್ತಿಯನ್ನ ಹೆಚ್ಚಿಸುವಂತ ಒಂದು ಸ್ತ್ರೀ ಶಕ್ತಿಯನ್ನ ಜಾಗೃತಗೊಳಿಸುವಂತ ಒಂದು ಮುದ್ರೆ ಅಂತಾನೆ ಹೇಳಬಹುದು ಯೋನಿ ಮುದ್ರೆಯನ್ನ ಮಾಡೋದ್ರಿಂದ ಯಾರಿಗೆ ಪ್ರತಿ ತಿಂಗಳು ಮುಟ್ಟಾಗಬೇಕಾದ್ರೆ ಹೊಟ್ಟೆ ನೋವು ಅಥವಾ ಸೆಳೆತ ಈ ರೀತಿ ಹಲವಾರು ಸಮಸ್ಯೆಗಳಿರುತ್ತಲ್ಲ ಅದೆಲ್ಲವೂ ನಿವಾರಣೆ ಆಗುತ್ತೆ ಪ್ರತಿ ತಿಂಗಳು ಸರಿಯಾದ ಡೇಟ್ಗೆ ಮುಟ್ಟಾಗ್ತಿರೋದಿಲ್ಲ ಇರ್ರೆಗ್ಯುಲರ್ ಪೀರಿಯಡ್ ಇರುತ್ತೆ ಅಂಥವರಿಗೂ ಕೂಡ ಇದು ತುಂಬ ಸಹಾಯ ಆಗುತ್ತೆ ಪೀರಿಯಡ್ ಸಮಯದಲ್ಲಿ ತುಂಬ ಹೊಟ್ಟೆ ನೋವು ಕಾಲು ನೋವು ಸೊಂಟ ನೋವು ಈ ರೀತಿ ತುಂಬ ಸೆಳೆತ ಉಂಟಾಗೋದು ಈ ರೀತಿ ಎಲ್ಲ ಸಮಸ್ಯೆ ಇರುತ್ತೆ ಮುಟ್ಟಿನ ದಿನಗಳಲ್ಲಿ ಆ ದಿನಗಳಲ್ಲೂ ಕೂಡ ಈ ಮುದ್ರೆಯನ್ನು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಈ ನೋವನ್ನು ನೀವು ನಿವಾರಣೆ ಮಾಡಿಕೊಳ್ಬಹುದು ಪ್ರತಿದಿನ ಪ್ರಾಕ್ಟೀಸ್ ಮಾಡೋದ್ರಿಂದ ಇರ್ರೆಗ್ಯುಲರ್ ಪೀರಿಯಡ್ ಸಮಸ್ಯೆ ಅಥವಾ ಮುಟ್ಟಿನ ಸಮಯದಲ್ಲಿ ಅಧಿಕ ರಕ್ತಸ್ರಾವ ತುಂಬ ಕಡಿಮೆ ರಕ್ತಸ್ರಾವ ಆಗುವಂಥದ್ದು ಈ ರೀತಿಯ ಎಲ್ಲ ಸಮಸ್ಯೆಯನ್ನು ಅಂದರೆ ಮುಟ್ಟಿನ ಎಲ್ಲ ಸಮಸ್ಯೆಯನ್ನು ಕೂಡ ನಿವಾರಿಸುವಂತಹ ಶಕ್ತಿ ಈ ಮುದ್ರೆಗೆ ಇದೆ ಸ್ನೇಹಿತರೆ ಹಾಗೆ ತುಂಬಾ ಮಹಿಳೆಯರಿಗೆ ಮಕ್ಕಳಾಗದೆ ಇರುವಂತಹ ಸಮಸ್ಯೆ ಇರುತ್ತೆ ಸಂತಾನೋತ್ಪತ್ತಿಯಲ್ಲಿ ಆ ಸಮಸ್ಯೆಗಳಿರುತ್ತೆ ಅಂಥವರು ಇದನ್ನ ಪ್ರಾಕ್ಟೀಸ್ ಮಾಡಬಹುದು ಮಕ್ಕಳಾಗುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ ಇದನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಆರಾಮವಾಗಿ ತುಂಬಾ ಸುಲಭವಾಗಿದೆ ಪ್ರತಿದಿನ ಎಲ್ಲರೂ ಪ್ರಾಕ್ಟೀಸ್ ಮಾಡಬಹುದು ಇನ್ನು ಮಹಿಳೆಯರಲ್ಲಿ ಹಾರ್ಮೋನ್ನ ಅಸಮತೋಲನ ಉಂಟಾಗೋದು ತುಂಬಾನೇ ಹೆಚ್ಚು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿದೆ ಅಂತ ಹೇಳ್ತಿರೋದನ್ನ ನಾವು ಕೇಳ್ತಿರ್ತೀವಿ ಆ ಸಮಸ್ಯೆಯನ್ನ ಕೂಡ ಇದು ನಿವಾರಣೆ ಮಾಡುತ್ತೆ ಅಂತಾನೆ ಹೇಳ್ಬೋದು ನಿಮ್ಮ ದೇಹದ ಹಾರ್ಮೋನ್ಸ್ ಅನ್ನ ಇದು ಬ್ಯಾಲೆನ್ಸ್ ಮಾಡುತ್ತೆ ಸ್ನೇಹಿತರೆ ಗರ್ಭಾಶಯವನ್ನ ಬಲಗೊಳಿಸುತ್ತೆ ಇನ್ನು ಮಹಿಳೆಯರಿಗೆ ವಯಸ್ಸಾದ್ಮೇಲೆ ಅಂದ್ರೆ ಮುಟ್ಟು ನಿಲ್ಲೋ ಸಂದರ್ಭದಲ್ಲಿ ಕೂಡ ಹಲವಾರು ಸಮಸ್ಯೆಗಳು ಕಾಡುತ್ತೆ ಕೆಲವರು ತುಂಬಾ ಅಂದ್ರೆ ತುಂಬಾ ಆಂಗ್ಸೈಟಿ ಜಾಸ್ತಿ ಆಗ್ತಿರುತ್ತೆ ಕೆಲವರು ತುಂಬಾ ಡಿಪ್ರೆಷನ್ಗೆ ಹೋಗ್ತಿರ್ತಾರೆ ಇನ್ನು ಕೆಲವರಿಗೆ ದೇಹದಲ್ಲಿ ದೈಹಿಕವಾಗಿ ಹಲವಾರು ಸಮಸ್ಯೆಗಳು ಉಂಟಾಗ್ತಿರುತ್ತೆ ಅಂದ್ರೆ ಮುಟ್ಟು ನಿಲ್ಲೋ ಸಮಯದಲ್ಲಿ ಏನೆಲ್ಲಾ ಸಮಸ್ಯೆಗಳು ಉಂಟಾಗುತ್ತೋ ಆ ಎಲ್ಲಾ ಸಮಸ್ಯೆಗಳನ್ನ ಕೂಡ ಇದು ನಿವಾರಣೆ ಮಾಡುತ್ತೆ ಜೊತೆಗೆ ಇದು ಮಾನಸಿಕವಾಗಿ ಕೂಡ ನಮ್ಮ ಆರೋಗ್ಯವನ್ನ ಕಾಪಾಡುತ್ತೆ ಅಂತಾನೆ ಹೇಳ್ಬಹುದು ಮಹಿಳೆಯ ಒಂದು ಮಹಿಳೆಗೆ ದೈಹಿಕವಾಗಿ ಹೇಗೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೋ ದೈಹಿಕ ಆರೋಗ್ಯಕ್ಕೆ ಹಾಗೆ ಮಾನಸಿಕ ಆರೋಗ್ಯಕ್ಕೂ ಕೂಡ ಇದು ತುಂಬಾ ಸಹಕಾರಿ ಪ್ರತಿ ಮಹಿಳೆಯೂ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು ಪ್ರತಿಯೊಬ್ಬರು ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು ತುಂಬಾ ಒಳ್ಳೆ ಒಂದು ಮುದ್ರೆ ಸ್ನೇಹಿತರೆ ಈ ಮುದ್ರೆ ಮಾಡೋದ್ರಿಂದ ಪ್ರಯೋಜನ ಸಿಗುತ್ತಾ ಅಂತ ನಿಮ್ಗೆ ಅನ್ಸ್ಬೋದು ನಿಜವಾಗ್ಲೂ ಹೇಳ್ತೀನಿ ಖಂಡಿತವಾಗ್ಲೂ ಮುದ್ರೆಗಳಿಂದ ಅದ್ಭುತ ಪ್ರಯೋಜನಗಳನ್ನ ನಾವು ಪಡ್ಕೊಳ್ಬಹುದು ಆದ್ರೆ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಹಾಗೆ ಯಾರಿಗೆ ಬಿಳಿ ಮುಟ್ಟಿನ ಸಮಸ್ಯೆ ಇರುತ್ತೆ ವೈಟ್ ಡಿಸ್ಚಾರ್ಜ್ ಆಗ್ತಿರತ್ತೆ ಅಂತವರು ಇದನ್ನ ಮಾಡ್ಬೋದು ಆ ಸಮಸ್ಯೆ ಕೂಡ ಇದರಿಂದ ನಿವಾರಣೆ ಆಗುತ್ತೆ ಹಾಗೆ ಮಹಿಳೆಯರಿಗೆ ಏನಾದರೂ ವಿಟಮಿನ್ಸ್ಗಳ ಕೊರತೆ ಇದ್ರೆ ಅದನ್ನ ಕೂಡ ಇದು ನೀಗಿಸುತ್ತೆ ನರಗಳಲ್ಲಿ ಏನಾದರೂ ನೋವಿದ್ರೆ ಬಾಡಿ ಪೈನ್ ಇದ್ರೆ ಅದನ್ನ ಕೂಡ ಇದು ಕಡಿಮೆ ಮಾಡುತ್ತೆ ಅಂತಾನೆ ಹೇಳ್ಬೋದು ಇಷ್ಟೆಲ್ಲ ಪ್ರಯೋಜನ ಇರುವಂತಹ ಈ ಮುದ್ರೆಯನ್ನ ಹೇಗೆ ಮಾಡೋದು ನೋಡಿ ಈ ಮೂರು ಬೆರಳುಗಳನ್ನ ಈ ರೀತಿ ಲಾಕ್ ಮಾಡ್ಕೊಳ್ಳಿ ಕಿರು ಬೆರಳು ಉಂಗುರದ ಬೆರಳು ಮಧ್ಯ ಬೆರಳನ್ನ ನೋಡಿ ತೋರ್ ಬೆರಳನ್ನ ಈ ರೀತಿ ಎರಡನ್ನು ಜಾಯಿನ್ ಮಾಡ್ಕೊಳ್ಳಿ ಹೆಬ್ಬೆರಳನ್ನ ಈ ರೀತಿ ಜಾಯಿನ್ ಮಾಡ್ಕೊಳ್ಳಿ ನೋಡಿ ಹೀಗೆ ನೋಡಿ ಹೀಗೆ ಸೈಡಲ್ಲಿ ಪಿಕ್ಚರ್ ಹಾಕ್ತೀನಿ ಯಾವ ರೀತಿ ಮಾಡೋದು ಅಂತ ಗೊತ್ತಾಗುತ್ತೆ ನಮಗೆ ನಿಮಗೆ ನೋಡಿ ಈ ಮೂರು ಬೆರಳುಗಳನ್ನು ಈ ರೀತಿ ಲಾಕ್ ಮಾಡ್ಕೋಬೇಕು ತೋರ್ ಬೆರಳು ಎರಡನ್ನು ಈ ರೀತಿ ಜಾಯಿನ್ ಮಾಡಬೇಕು ಎರಡು ಹೆಬ್ಬೆರಳನ್ನು ಈ ರೀತಿ ಜಾಯಿನ್ ಮಾಡಬೇಕು ಈ ರೀತಿ ಇಟ್ಕೊಂಡು ಆರಾಮವಾಗಿ ಈ ರೀತಿ ಕೂತ್ಕೊಳ್ಬೇಕು ಈ ರೀತಿ ಆರಾಮವಾಗಿ ಕೂತ್ಕೊಳ್ಳಿ ಧ್ಯಾನ ಮಾಡಬೇಕಾದ್ರೆ ಮಾಡ್ಬೋದು ಪ್ರಾಣಾಯಾಮಗಳನ್ನು ಮಾಡಬೇಕಾದ್ರೆ ಮಾಡ್ಬೋದು ಅಥವಾ ಆರಾಮಾಗಿ ಟಿ ವಿ ನೋಡ್ತಿರ್ತೀರ ಫ್ರೀಯಾಗಿ ಕೂತ್ಕೊಂಡಿರ್ತೀರ ಆ ಟೈಮಲ್ಲಿ ಕೂಡ ನೀವು ಈ ಮುದ್ರೆಯನ್ನು ಮಾಡ್ಬೋದು ನೋಡಿ ಈ ರೀತಿ ಈಗಿಟ್ಕೊಂಡು ನೀವು ಆರಾಮವಾಗಿ ಕೂತ್ಕೊಳ್ಳಿ ಈ ರೀತಿ ಕೆಳಗಡೆ ನೀವು ಕಾಲನ್ನ ಮಡಿಸ್ಕೊಂಡು ಆರಾಮವಾಗಿ ಈ ರೀತಿ ಇಟ್ಕೊಂಡು ಕೂತ್ಕೊಳ್ಳಿ ಆರಾಮವಾಗಿ ಇಟ್ಕೊಳ್ಳಿ ಆರಾಮವಾಗಿ ನಿಮ್ಗೆ ಹೇಗೆ ಕಂಫರ್ಟಬಲ್ ಇರುತ್ತೋ ಆ ರೀತಿ ಈಗ ಆರಾಮವಾಗಿ ಇಟ್ಕೊಂಡು ಈ ರೀತಿ ಇಟ್ಕೊಂಡು ಕೂತ್ಕೊಂಡು ಮಾಡಬಹುದು ತುಂಬಾ ಸರಳವಾದ ಮುದ್ರೆ ಟ್ರೈ ಮಾಡಿ ನಿಮ್ಗೆ ಒಂದೇ ಸಲ ಇದನ್ನ ಪ್ರಾಕ್ಟೀಸ್ ಮಾಡೋದಕ್ಕಾಗಲ್ಲ ಬೆಳಗ್ಗೆ ಒಂದು 15 ನಿಮಿಷ ಸಂಜೆ 15 ನಿಮಿಷ ಮಧ್ಯಾಹ್ನ 15 ನಿಮಿಷ ಈ ರೀತಿ ಮಾಡ್ಕೊಳ್ಳಿ ಅಥವಾ ಬೆಳಗ್ಗೆ 10 ನಿಮಿಷ ಮಧ್ಯಾಹ್ನ 10 ನಿಮಿಷ ಸಂಜೆ 10 ನಿಮಿಷ ಕೂಡ ಮಾಡ್ಕೊಳ್ಬಹುದು ನಿಮ್ಗೆ ಯಾವಾಗ ಫ್ರೀ ಸಿಗುತ್ತೋ ಆ ಟೈಮಲ್ಲಿ ಇದನ್ನ ಪ್ರಾಕ್ಟೀಸ್ ಮಾಡಿ ಮುಟ್ಟಿನ ದಿನಗಳಲ್ಲಿ ಕೆಲವರು ತುಂಬಾ ಹೊಟ್ಟೆ ನೋವನ್ನ ಅನುಭವಿಸ್ತಿರ್ತಾರೆ ಅಂಥವರು ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾನೇ ಆ ಟೈಮಲ್ಲಿ ಏನದು ನೋವಿರುತ್ತೆ ಆ ಸಂಕಟ ಇರುತ್ತೆ ಅದೆಲ್ಲವೂ ನಿವಾರಣೆ ಆಗುತ್ತೆ ಸ್ನೇಹಿತರೆ ಟ್ರೈ ಮಾಡಿ
ರಿಸಲ್ಟನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಮುದ್ರೆ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿಗಳೇನಾದರೂ ಗೊತ್ತಿದ್ರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೂಡ ತಿಳಿಸ್ಬಹುದು. ನನ್ನ ಚಾನಲಲ್ಲಿ ಆಗಲೇ ಸಾಕಷ್ಟು ವಿಡಿಯೋಸ್ಗಳನ್ನು ಶೇರ್ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂದರೆ ವಿಡಿಯೋಸ್ಗಳನ್ನ ನೋಡಬಹುದು. ಹಾಗೆ ಹೊಸದಾಗಿ ಚಾನೆಲ್ನ ಅಥವಾ ನನ್ನ ಫೇಸ್ಬುಕ್ ಪೇಜಿಂದ ವಿಡಿಯೋ ನೋಡ್ತಾ ಇದ್ರೆ ನನ್ನ ಪೇಜನ್ನು ಫಾಲೋ ಮಾಡಿ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. ಥ್ಯಾಂಕ್ ಯು.